me, minna kayaka nine ratavu nine sarathi charave minna kayo sangatiyo. The power that be flowing through the trigger, kid. Watch your life as it slips right. ನನ್ನ ಹೆಸರು ಕುಮಾರ್ ಅಂತ. ನಾನು ಸತತವಾಗಿ ಮನೆಯಪ್ಪನ ದೊಡ್ಡಿ ಗ್ರಾಮದಲ್ಲಿ ಮೂರು ಬಾರಿ ಆಯ್ಕೆ ಆಗಿದ್ದೀನಿ. ನಮ್ಮದು ಒಂದರೂಪೆ ಗ್ರಾಮ ಪಂಚಾಯಿತಿ. ನನ್ನನ್ನು ಆಯ್ಕೆ ಮಾಡಿದ ನನ್ನ ಊರಿನ ಗ್ರಾಮಸ್ಥರು, ಗ್ರಾಮಸ್ಥರಿಗೆ ಹಾಗೂ ಮತದಾರ ಬಂಧುಗಳಿಗೆ ಎಲ್ಲರೂ ಕೂಡ ನನ್ನ ಅಭಿನಂದನೆ ಸಲ್ಲಿಸ್ತೀನಿ. ನನ್ನ ಮೂರನೇ ಬಾರಿ ಕೂಡ ನನ್ನನ್ನು ಆಯ್ಕೆ ಮಾಡಿ ಮನೆಯಪ್ಪನ ದೊಡ್ಡಿ ಕ್ಷೇತ್ರ ವಾರ್ಡ್ ಎರಡನೇ ಕ್ಷೇತ್ರದಿಂದ ಆಯ್ಕೆ ಮಾಡಿ ನನ್ನನ್ನು ಪಂಚಾಯಿತಿಗೆ ನನ್ನನ್ನು ಆಯ್ಕೆ ಮಾಡಿ ಕಳಿಸಿದ್ದಾರೆ. ಪಂಚಾಯಿತಿಲಿ ಕೂಡ ಎಲ್ಲ ಸದಸ್ಯರು ಕೂಡ ಒಟ್ಟಾಗಿ ನನ್ನನ್ನು ಉಪಾಧ್ಯಕ್ಷನಾಗಿ ಆಯ್ಕೆ ಮಾಡಿದ್ರು. ಬಹಳ ಸಂತೋಷ ಆಯಿತು. ಹಾಗಾಗಿ ನನ್ನ ಒಂದರೂಪೆ ಗ್ರಾಮದ ನಮ್ಮ ಯುಬಿ ಚಂದ್ರ ಅವರು ಅಂತ ನಮ್ಮ ಮುಖಂಡರು ನನ್ನನ್ನೇ ಉಪಾಧ್ಯಕ್ಷನ ಮಾಡಬೇಕು ಅಂತ ಬಹಳ ಆಸೆ ಇಟ್ಕೊಂಡಿದ್ರು. ಹಾಗಾಗಿ ಅವರ ಆಶೀರ್ವಾದದಿಂದ ನಾನು ಇವತ್ತು ಒಂದರೂಪೆ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷನಾಗಿ ಆಯ್ಕೆ ಆಗಿದ್ದೀನಿ. ಸರ್, ನಾನು ರಾಜಕಾರಣಕ್ಕೆ ಬರಬೇಕಂತ ಏನಿಲ್ಲ ಸರ್. ನಾನು ಒಬ್ಬ ಅಂದರೆ ಸಾಮಾನ್ಯ ಮನುಷ್ಯನಾಗಿ ಅಂದರೆ ಸಾಮಾನ್ಯ ಕಾರ್ಯಕರ್ತನಾಗಿ ರಾಜಕೀಯದಲ್ಲಿ ನಾನು ದುಡಿತಾ ನನ್ನ ವೃತ್ತಿ ನಾನು ಆಟೋ ಓಡಿಸ್ಕೊಂಡು ನಾನು ವೃತ್ತಿ ಮಾಡ್ತಾ ಇದ್ದೆ. ನಾನು ಆಟೋ ಓಡಿಸ್ಕೊಂಡು ನಾನು ವೃತ್ತಿ ಮಾಡ್ಬೇಕಾದ್ರೆ 2010ರಲ್ಲಿ ನಾನು ಆಕಾಶ ನಾನು ಅನಶೋಕ ನಾನು ರಾಜಕೀಯಕ್ಕೆ ಬಂದಾಯಿತು. ನಾನು ರಾಜಕೀಯಕ್ಕೆ ಬರಬೇಕಾದ್ರೂ ಕೂಡ ನಾನು ಆಟೋ ಓಡಿಸ್ಕೊಂಡು ನನ್ನ ವೃತ್ತಿ ಆಟೋದಲ್ಲಿ ನಾನು ಯಾರಿಗಾರ ಅಲ್ಲಿ ನೈಟಲ್ಲಿ ಡೆಲಿವರಿ ಅವ್ರಿಗೆ ಮತ್ತು ಕಷ್ಟ ಸುಖಕ್ಕೆ ಯಾರು 1 ಗಂಟೆ 2 ಗಂಟೆ ರಾತ್ರಿ ಬಂದ್ರೂ ಕೂಡ ಅವ್ರ ಆಸ್ಪತ್ರೆಗೆ ಕರ್ಕೊಂಡೋಗಿ ಅಡ್ಮಿಂಟ್ ಮಾಡಿ ನಾನು ಎಲ್ಲ ಅವ್ರಿಗೆಲ್ಲ ನಾನು ಸಹಕಾರ ಕೊಟ್ಟದ್ರಿಂದ ನಾನು 2010ರಲ್ಲಿ ನಾನು ಮೊದಲನೇ ಬಾರಿ ಆಯ್ಕೆ ಮಾಡಿದ್ರು. ಹಾಗಾಗಿ ನಾನು 5 ವರ್ಷದಲ್ಲಿ ನನ್ನ ಕೆಲಸ ಕಾರ್ಯ ಮೆಚ್ಚಿ ನಾನು 2015ರಲ್ಲೂ ಕೂಡ ಆಯ್ಕೆ ಮಾಡೋದು. ಹೀಗೆ 2020ರಲ್ಲೂ ಕೂಡ ನನ್ನನ್ನು ಮೂರನೇ ಬಾರಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಅಶ್ವತ್ತಾಗಿ ಅಂದರೆ ನಮ್ಮದು ಶಾಲಾ ಕಾಂಪೌಂಡ್ ಇರ್ಬೋದು, ಮತ್ತು CC ಚರಂಡಿ ಇರ್ಬೋದು, ಕಾಂಕ್ರೀಟ್ ರಸ್ತೆ ಇರ್ಬೋದು, ಆಮೇಲೆ ನಮ್ಮ ನಾಯಕರಾದಂಥ ಶ್ರೀ ಯೋಗೇಶ್ವರ ಹತ್ರ ನಾವು 2 ಕೋಟಿ ಪ್ರಾಜೆಕ್ಟು 700 ಸರ್ಕಲ್ನಿಂದ ಮುನಿಯಪ್ಪನ ದೊಡ್ಡಿವರೆಗೂ ರಸ್ತೆ ಭಾಳ ನಮ್ಮದು ರಸ್ತೆ ಕಿರಿದಾಗಿತ್ತು. ಆ ರಸ್ತೆ ಇವತ್ತು 40 ಅಡಿ ರಸ್ತೆ ನೀವು ಗ್ರಾಮದಲ್ಲಿ ನೋಡ್ಬೋದು. ಆ ಕಡೆ ಈ ಕಡೆ CC ಚರಂಡಿ ಮತ್ತು ಕಾಂಕ್ರೀಟ್ ರಸ್ತೆ ಎರಡೂ ಕೂಡ ಭಾಳ ವಿಶಾಲವಾಗಿದೆ ಈಗ ಊರಲ್ಲಿ. ಆಗ ಒಂದು ವೆಹಿಕಲ್ ಬಂದರೆ ಆ ಕಡೆಯಿಂದ ನೋಡಿ ಇನ್ನೊಂದು ವೆಹಿಕಲ್ ಬರೋಕ್ಕಾಗ್ತಾ ಇರಲಿಲ್ಲ. ಹಾಗಾಗಿ ಇದು ರಸ್ತೆ ಅಗಲೀಕರಣ ಮತ್ತು ಕಾಂಕ್ರೀಟ್ ರಸ್ತೆ ಮತ್ತು ಡಾಂಬರ್ ರಸ್ತೆ ಎಲ್ಲ ಕೂಡ ಭಾಳ ಅನುಕೂಲವಾಗಿದೆ. ಮತ್ತು ನೀರಿನ ವ್ಯವಸ್ಥೆನೂ ಕೂಡ ನಮ್ಮೂರಲ್ಲಿ ಯಾವುದೇ ರೀತಿ ತೊಂದರೆ ಇಲ್ಲ. ಅಕ್ಕಪಕ್ಕ ಗ್ರಾಮಗಳು ಭಾಳ ಸಮಸ್ಯೆ ಇದೆ. ಹಾಗಾದರೂ ಕೂಡ ನೀರಿನ ವಿಚಾರದಲ್ಲಿ ನಾವೆಲ್ಲರೂ ಕೂಡ ನೀರು ಎಷ್ಟು ಅಮೂಲ್ಯ ಅಂದರೆ ಪ್ರತಿಯೊಬ್ಬ ಮನುಷ್ಯನಿಗೂ ಬೇಕಾದ ಒಂದು ವಸ್ತು ಅದು ನೀರು. ಆ ನೀರು ಕೂಡ ಎಲ್ಲ ಪ್ರತಿ ಮನೆಗೂ ಕೂಡ ನೀರು ಅಚ್ಚುಕಟ್ಟವಾಗಿ ತಲುಪುವಂಗೆ. ಸರ್, ನಮ್ಮ ಅವರು ಮುನಿಯಪ್ಪನ ದೊಡ್ಡಿ ಅಂದರೆ ನಾವು 1000 ಜನ ಮಧ್ಯದಲ್ಲಿದ್ದರೂ ನಮ್ಮನ್ನು ಗುರುತಿಸ್ತಾರೆ, ಅವರು ನಮ್ಮನ್ನು ಕರೀತಾರೆ, ನಮ್ಮನ್ನು ಮಾತಾಡಿಸ್ತಾರೆ, ಭಾಳ ವಿಶ್ವಾಸಕ್ಕಿದ್ದೀವಿ. ಮತ್ತು ಇನ್ನೊಂದು ಸ್ವಲ್ಪ ಶಾಲೆಗಳದೆಲ್ಲ ಕೆಲಸ ಇದೆ, ಶಾಲೆ ಎಲ್ಲ ಭಾಳ ದುರಸ್ತ ಆಗ್ಬಿಟ್ಟವೆ. ಆ ಶಾಲೆಗಳ ಕೆಲಸ ಎಲ್ಲ ನಾವು ಮಾತಾಡಿದ್ದೀವಿ, ಸಾಹೇಬ್ ಹತ್ರ ಮಾತಾಡಿದ್ದೀವಿ, ಆಯಿತು ಯಾವ್ದಾರ ಗ್ರಾಂಟ್ ಎಲ್ಲ ಸೇರಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ನಮಗೆ ಮೂಲವಾಗಿಲಿ ನಮಗೆ ಶಾಲೆಗಳಾಗಬೇಕು, ಯಾಕಂದರೆ ಇಲ್ಲಿ ಮುನಿಯಪ್ಪನ ದೊಡ್ಡಿಲಿ ಇಡೀ ಎಲ್ಲ ಇಲ್ಲಿ ಬ್ಯಾಕ್ವರ್ಡ್ ಕಮಿಟಿ ಜನ ಇರೋದು, ಒಂದೇ ಕಮಿಟಿ ಜನಾಂಗ ಇರೋದು ಇಲ್ಲಿ. ಹಾಗಾಗಿ ನಮಗೆ ಮೂಲಭೂತ ಅಂದರೆ ನಮಗೆ ಶಿಕ್ಷಣನೇ ಭಾಳ ಮುಖ್ಯ. ಶಿಕ್ಷಣ ಭಾಳ ಮುಖ್ಯ ಆದ್ದರಿಂದ ಮತ್ತು ನಮ್ಮೂರಲ್ಲಿ ಹೈಸ್ಕೂಲು ಇದೆ, RMS ಶಾಲೆ ಅಂದ್ಬಿಟ್ಟು ಇದೆ. ಯೋಗೇಶ್ವರ ಅವರಿಂದ ನಮ್ಗೊಂದು 1 ಕೋಟಿ ಪ್ರಾಜೆಕ್ಟಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಅದು. ಆ ಸ್ಕೂಲು ಕೂಡ ಭಾಳ ಅಚ್ಚುಕಟ್ಟಾಗಿ ನಡೀತದೆ. ಒಳ್ಳೊಳ್ಳೆ ಟೀಚರ್ಸ್ ಇದ್ದಾರೆ, ಎಲ್ಲ ಡಬಲ್ ಡಿಗ್ರಿ ಗ್ರಾಜುಯೇಟ್ಗಳು ಭಾಳ ಅಂದರೆ ಒಳ್ಳೆ ಟೀಚರ್ಸ್ ಇದ್ದಾರೆ. ಯಾವ ಪ್ರೈವೇಟ್ ಶಾಲೆಗೆ ಏನು ಕಮ್ಮಿ ಇಲ್ಲ ಅಂತ ಟೀಚರ್ಸ್ ಇದ್ದಾರೆ. ಆಯ್ಕೆ ಮಾಡಿದ ಜನತೆಗೆ ಏನು ಆಶ್ವಾಸನೆ ಕೊಡ್ತೀರಾ ಸರ್? ಸರ್, ನಾನು ಆಶ್ವಾಸನೆ ಕೊಡೋದ್ರೆ ಏನಿಲ್ಲ, ನಮ್ಮನ್ನು ಅವ್ರಿಗೆ ಕುಂದುಕೊರತೆಗಳು ಏನು ಕೆಲಸ ಇದೆ ಆ ಕೆಲಸಗಳನ್ನೆಲ್ಲ ನಾನು ನನ್ನ ಕೈಲಾದ ಮಟ್ಟಕ್ಕೆ ಪಂಚಾಯತಿನ ಸರ್ಕಾರ ಸವಲತ್ತು ಏನೇನು ಅವ್ರಿಗೆ ದೊರಕಬೇಕು ಅದನ್ನೆಲ್ಲ ನಾನು ಕಲ್ಪಿಸ್ಕೊಡೋದ್ರಲ್ಲಿ ನಾನು ಬದ್ಧನಾಗಿದ್ದೀನಿ ಸರ್. ಸರ್, ನಿಮ್ಮ 2ನೇ ಬಾರಿ ಆಯ್ಕೆ ಆಗಿದ್ದಾಗ ನೀರಿನ ಘಟಕ ಮಾಡಿದಿರಲ್ಲ, ಯಾವ ಅನುದಾನ ಸರ್? ಸರ್, ಅದು ನಮ್ಮ ಈ ಕರ್ಮೋಗಿ ಚಾರಿಟಬಲ್ ಟ್ರಸ್ಟಿಂದ ನಮ್ಮ ಯೋಗೇಶ್ವರ ಅವ್ರತವಿಂದನೇ ಅದನ್ನು ನಾವು ನಮ್ಮೂರಿಗೆ ಬೇಕು, ನಮ್ಮ ಗ್ರಾಮಕ್ಕೆ ನೀರಿನ ಘಟಕ, ಶುದ್ಧ ನೀರಿನ ಘಟಕ ಅಂತ ಅದನ್ನು ನಾವೇ ಪ್ರಸರ್ವ್ ಮಾಡಿದಾಗ ಅವರು ಸಂಸ್ಥೆಯಿಂದ ಅದನ್ನು ನಮ್ಮೂರಿಗೆ ಅದರಿಂದ ನೀರಿನ ಘಟಕನ ಸ್ಥಾಪನೆ ಮಾಡುವಂಗೆ ಆಯಿತು ಸರ್. ಶಾಶ್ವತವಾಗಿ ಸಮಸ್ಯೆ ಅಂದರೆ ಒಂದು ಸ್ವಲ್ಪ ಚರಂಡಿಗಳ ಸಮಸ್ಯೆ ಇದೆ, ಮತ್ತು ಮೂಲಭೂತ ಅಂದರೆ ನಮಗೆ ಶಿಕ್ಷಣ ಅಂದರೆ ಶಾಲೆಗಳು ಭಾಳ ದುರಸ್ತಾಗವೆ, ಆ ಶಾಲೆಗಳನ್ನೆಲ್ಲ ಹೊಸದಾಗಿ ಬಿಲ್ಡಿಂಗ್ ಮಾಡಬೇಕು. ಸರ್, ಮತದಾರರಿಗೆ ಅಂದರೆ ಮಾಮೂಲಿ ಶಿವರಾತ್ರಿಯಿಂದ ನಮಗೆ ಹೊಸ ವರ್ಷ
ನಮಗೆ ಯುಗಾದಿ ಏನು ನಮಗೆ ನಮ್ಮ ಹಿಂದೂ ಸಂಪ್ರದಾಯದ ಹೊಸ ವರ್ಷ ಎಲ್ಲ ಕೂಡ ನನ್ನ ಮತದಾರ ಬಂಧುಗಳಿಗೆ ಹಾಗೂ ನನ್ನ ಒಂದಾರು ರೂಪಾಯಿ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಗ್ರಾಮಸ್ಥರಿಗೂ ಕೂಡ ಹಾಗೆ ಎಲ್ಲ ನನ್ನ ಆತ್ಮೀಯ ಸದಸ್ಯರಿಗೂ ಹಾಗೆ ನನ್ನ ಉಪಾಧ್ಯಕ್ಷನಾಗಿ ನಾನು ಆಯ್ಕೆ ಮಾಡಿದ್ದ ನಮ್ಮ ಯು ಬಿ ಚಂದ್ರಣ್ಣ ಅವರು ಕೂಡ ನನ್ನೆಲ್ಲರಿಗೂ ಹೊಸ ವರ್ಷ ಹಾಗೂ ಯುಗಾದಿ ಹಬ್ಬದ ಅಡ್ವಾನ್ಸ್ ಆಗಿ ನಾನು ಎಲ್ಲರಿಗೂ ವಿಶೇಷ ತಿಳಿಸಿ